ಗ್ರಾಹಕರು ಕೋರ್ಟಿಗೆ ಬರದೆ ಫ್ರೀ ಲಿಟಿಗೇಷನ್ ಮೂಲಕ ಹುಕ್ಕೇರಿ ನ್ಯಾಯಾಲಯದಲ್ಲಿಂದು ಜನತಾ ನ್ಯಾಯಾಲಯದ ಲೋಕ ಅದಾಲತ್ ಏರ್ಪಡಿಸಲಾಗಿತ್ತು. ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಲೋಕ್ ಅದಾಲತ್ಗೆ ನ್ಯಾಯಾಧೀಶರು ಚಾಲನೆ ನೀಡಿದರು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ನಗರದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ಗೆ ಚಾಲನೆ ನೀಡಲಾಯಿತು. ಹಿರಿಯ ದಿವಾನಿ ನ್ಯಾಯಾಧೀಶ ಕೆಎಸ್ ರೊಟೇರ್, ಜೆಎಂಎಫ್ಸಿ ನ್ಯಾಯಾಧೀಶ ಕೆ ಅಂಬಣ್ಣ ಹಾಗೂ ಹುಕ್ಕೇರಿ ವಕೀಲರ ಸಂಘದ ಅಧ್ಯಕ್ಷ ಹಾಗೂ ಯುವ ನ್ಯಾಯವಾದಿ ರಾಜು ಚೌಗ್ಲಾ ಅವರು ಚಾಲನೆ ನೀಡಿದರು. ನಂತರ ದಿವಾನಿ ನ್ಯಾಯಾಧೀಶ ಕೆಎಸ್ ರೊಟೇರ್, ಜೆಎಂಎಫ್ಸಿ ನ್ಯಾಯಾಧೀಶ ಕೆ ಅಂಬಣ್ಣ ಹಾಗೂ ಯುವ ನ್ಯಾಯವಾದಿ ರಾಜು ಚೌಗ್ಲಾ ಮಾತನಾಡಿ, ರಾಜಿ ಸಂಧಾನದ ಮೂಲಕ 13/8/2022 ತನಕ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳುವುದರಿಂದ ಸಮಯ ಮತ್ತು ಹಣ ಉಳಿತಾಯವಾಗುವುದರ ಜೊತೆಗೆ ತ್ವರಿತವಾಗಿ ಪ್ರಕರಣ ವಿಲೇವಾರಿಯಾಗಲಿದೆ. ದಿನೇ ದಿನೇ ಅದಾಲತ್ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಹೆಚ್ಚಾಗುತ್ತದೆ. ಹೀಗಾಗಿಯೇ ಹೆಚ್ಚಿನ ಜನರು ವ್ಯಾಜ್ಯಗಳನ್ನು ಪರಿಹರಿಸಿಕೊಳ್ಳಲು ಮುಂದಾಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಜನರು ಅನಗತ್ಯವಾಗಿ ವರ್ಷಾನುಗಟ್ಟಲೆ ನ್ಯಾಯಾಲಯಗಳಿಗೆ ಅಲೆಯುವುದನ್ನು ತಪ್ಪಿಸಲು ಹಾಗೂ ಖರ್ಚಿಲ್ಲದೆ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ರಾಜಿ ಸಂಧಾನ ಸೂಕ್ತ ವಿಧಾನ. ಕಕ್ಷಿದಾರರು ಅದಾಲತ್ಗಳ ಮೂಲಕ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೇಸ್ಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಮುಂದಾಗಬೇಕು. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿದೆ. ಪ್ರತಿನಿತ್ಯ ನಾವು ಈ ಒಂದು ಲೋಕ ಅದಾಲತ್ತನ್ನು ನಮ್ಮ ನ್ಯಾಯಾಲಯದಲ್ಲಿ ಏರ್ಪಡಿಸಿದ್ದೇವೆ. ಆದ್ದರಿಂದ ಎಲ್ಲ ಪಕ್ಷಗಾರರು, ವಕೀಲರು ಮತ್ತು ಸಾರ್ವಜನಿಕರು ಇದು ಒಂದು ಸದುಪಯೋಗ ಪಡೆದುಕೊಳ್ಳಬೇಕು. ಯಾಕಂದರೆ ನಾವು ಪ್ರತಿದಿನ ಈ ಕೆ ಇ ಬಿ ಇಲಾಖೆ, ವಿದ್ಯುತ್ ಇಲಾಖೆ ಇರ್ಬೋದು, ಆಮೇಲೆ ಸಾರ್ವಜನಿಕ ಸಂಸ್ಥೆಗಳಾದಂಥ ಈ ಪುರಸಭೆಯವರ ಒಂದು ಪ್ರಕರಣಗಳಿರ್ಬೋದು, ಬಿ ಎಸ್ ಎನ್ ಎಲ್ ಪ್ರಕರಣಗಳಿರ್ಬೋದು, ಮತ್ತು ಈ ಒಂದು ಸೊಸೈಟಿಗಳು, ಅದೇ ರೀತಿ ಬ್ಯಾಂಕ್ಗಳು, ಈ ಎಲ್ಲ ಒಂದು ಸಂಸ್ಥೆಗಳ ಯಾವತ್ತೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ನಾವು ರಾಜಿ ಸಂಧಾನದ ಮುಖಾಂತರ ಬಗೆಹರಿಸ್ತಾ ಇದ್ದೇವೆ. ಇದು ಒಂದು ಒಳ್ಳೆಯ ಸುವರ್ಣಾವಕಾಶ. ಎಲ್ಲರೂ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬೇಕು. ಮತ್ತು ಅದೇ ರೀತಿ ಪೆಂಡಿಂಗ್ ಪ್ರಕರಣಗಳನ್ನು ನಮ್ಮ ಕೋರ್ಟ್ನಲ್ಲಿರುವಂಥ ಪೆಂಡಿಂಗ್ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮುಖಾಂತರ ಈ ಒಂದು 25ರಿಂದ ಆಗಸ್ಟ್ 13ರವರೆಗೆ ರಾಜಿ ಸಂಧಾನ ಮಾಡಿಕೊಳ್ಳೋಕೆ ಅವಕಾಶ ಇದೆ. ಆದ್ದರಿಂದ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ರಾಜಿ ಸಂಧಾನದ ಮುಖಾಂತರ ಬಗೆಹರಿಸಿಕೊಂಡು ತಮ್ಮ ಒಂದು ವ್ಯಾಜ್ಯವನ್ನು ಬಗೆಹರಿಸಿಕೊಳ್ಬೇಕು ಅಂತ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ಸ್ಥಳದಲ್ಲಿ ಪೆಂಡಿಂಗ್ ಇರತಕ್ಕಂಥ ಕೇಸ್ಗಳಿರ್ಬೋದು, ಅವನ್ನೆಲ್ಲ ನಾವು ರಾಜ್ಯ ಸಂಧಾನ ಮೂಲಕ ಇತ್ಯರ್ಥಪಡಿಸ್ಕೊಳ್ಳಿಕ್ಕೆ ಈಗ ಸಾರ್ವಜನಿಕರಲ್ಲಿ ಕರೆ ಕೊಡ್ತಾ ಇದ್ದೇವೆ. ಆದ ಕಾರಣ ಈ ಎಲ್ಲ ಈಗ ತಮ್ಮಲ್ಲಿ ಏನು ಎನ್ ಐ ಆಕ್ಟ್ ಪ್ರಕರಣ ಇರ್ಬೋದು, ಈ ಚೆಕ್ ಬೌನ್ಸ್ ಕೇಸ್ ಇರ್ಬೋದು, ಮತ್ತು ಈ ಪಾರ್ಟಿಷನ್ ಸೂಟ್ಸ್ ಇರ್ಬೋದು, ಇನ್ನೂ ಈ ನಮ್ಮ ಅನೇಕ ಈಗ ಏನು ಜೀವನಾಂಶ ಮತ್ತು ಕೌಟುಂಬಿಕ ವ್ಯಾಜ್ಯ ಪ್ರಕರಣ ಇರ್ಬೋದು, ಅವನ್ನೆಲ್ಲ ತಾವು ಇತ್ಯರ್ಥ ಈ ರಾಜ್ಯ ಸಂಧಾನ ಮೂಲಕ ಇತ್ಯರ್ಥ ಮಾಡಿಕೊಳ್ಳಬಹುದು ಅಂತೇಳಿ ಈ ಮೂಲಕ ಕರೆ ಕೊಡುತ್ತಾ ಸಾರ್ವಜನಿಕರು ಈ ಒಂದು ಅವಕಾಶವನ್ನು ಸದಾವಕಾಶವನ್ನು ಒಂದು ಉಪಯೋಗ ಮಾಡಿಕೊಳ್ಬೇಕು. ಆದ ಕಾರಣ ಹೆಚ್ಚೆಚ್ಚು ಪ್ರಕರಣಗಳು ಬಂದು ವಕೀಲರು ಸಹ ಇದಕ್ಕೆ ಎಲ್ಲ ಒಂದು ಸಹಕಾರ ನೀಡಿ ಎಲ್ಲ ಕಕ್ಷಿದಾರರಿಗೆ ಇದರ ಬಗ್ಗೆ ತಿಳಿ ಹೇಳಬೇಕಂತ ನಾನು ಕೇಳ್ಕೊಳ್ತಾ ಎಲ್ಲರೂ ಈ ಒಂದು ಮುಂಬರುವ ರಾಷ್ಟ್ರೀಯ ಲೋಕ ಅದಾಲತ್ತನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್. ಆರೋಗ್ಯ ಇಲಾಖೆಯವ್ರನ್ನ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಅದಕ್ಕೆ ಈ ನ್ಯಾಯಾಲಯದಿಂದ ಪ್ರೀ ಲಿಟಿಗೇಷನ್ಸ್ ಏನಿದಾವಲ್ಲ ಅವೆಲ್ಲ ಮುಗಿಸ್ಬೇಕು. ಮತ್ತು ಈಗಿದ್ದಂಥ ಪ್ರಕರಣಗಳಲ್ಲೂ ಸಹಿತ ಚೆಕ್ ಬೌನ್ಸ್ ಪ್ರಕರಣ ಆಗಲಿ, ಗಣ್ಣ ಮರಣ ಆಗಲಿ, ಪಾರ್ಟಿಷನ್ ಸೂಟ್ ಆಗಲಿ, ಇವು ಪ್ರಕರಣಗಳಲ್ಲೆಲ್ಲ ಮುಗಿಸಿದಂದರೆ ಇದರಲ್ಲಿ ಇದಾಗುತ್ತೆ, ಅನುಕೂಲ ಆಗುತ್ತೆ. ಯಾಕಂದರೆ ಬ್ಯಾಂಕಿನವ್ರಿಗೂ ಅನುಕೂಲ ಆಗುತ್ತೆ ಮತ್ತು ಇವ್ರಿಗೂ ಕಕ್ಷಿದಾರಿಗೂ ಅನುಕೂಲ ಆಗುತ್ತೆ. ಆದ ಕಾರಣ ಇದನ್ನ ನಾವು ಅಗ್ದಿ ಯಶಸ್ವಿ ಮಾಡ್ತೀವಿ. ಇದಕ್ಕೆ ನಮ್ಮ ವಕೀಲರ ಸಂಘದಿಂದ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅಂತ ಈ ಮುಖಾಂತರ ತಿಳಿಸ್ತೀವಿ. ಈ ಸಂದರ್ಭದಲ್ಲಿ ಯುವ ನ್ಯಾಯವಾದಿ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ರಾಜು ಚೌಗ್ಲಾ, ಎನ್ ಐ ದೇಮನ್ನವರ್, ಎಂ ಕೆ ಪಾಟೀಲ್, ಡಿ ಕೆ ಅವರ್ಗೋಳ್, ನ್ಯಾಯವಾದಿ ಕೆ ಎಲ್ ಜಿನ್ರಾಳೆ, ಬಿ ವಿ ಹುಂಡೇಕಾರ್, ಶಿವಾನಂದ್ ಮರಿನಾಯಿಕ್, ಕೆಇಬಿಯ ಖೇಮಲಾಪುರೆ ದುರ್ದುಂಡಿ ನಾಯಿಕ್ ಹಾಗೂ ವಕೀಲರ ಸಂಘದ ಎಲ್ಲ ಸದಸ್ಯರು, ನ್ಯಾಯವಾದಿಗಳು ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, ಹುಕ್ಕೇರಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.